ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಕನ್ನಡ ರಾಜ್ಯೋತ್ಸವದ ಈ ಅಂಗವಾಗಿ ಹಮ್ಮಿಕೊಂಡಿರುವ ಈ ಸ್ಪರ್ಧೆಯಲ್ಲಿ ಕನ್ನಡ ಭಾಷೆಯ ಮಹತ್ವವನ್ನು ತಿಳಿಸಲು ಕಿರುನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ. ಪಾತ್ರದ ಪರಿಚಯ: ನಾನು ಕರ್ನಾಟಕ ತಾಯಿ, ನಾನು ಶಿಕ್ಷಕಿ, ನಾನು ವಿದ್ಯಾರ್ಥಿ ರವಿ, ನಾನು ವಿದ್ಯಾರ್ಥಿನಿ ಬೃಂದಾ, ನಾನು ವಿದ್ಯಾರ್ಥಿ ದೀಕ್ಷಾ, ನಾನು ವಿದ್ಯಾರ್ಥಿ ವೈಷ್ಣವಿ. ದೃಶ್ಯ 1: ತರಗತಿಗೆ ಶಿಕ್ಷಕರ ಆಗಮನ, ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕರ ಸಂಭಾಷಣೆ. ಶುಭೋದಯ ಗುರುಗಳೇ. ನಿಮಗೂ ಶುಭೋದಯ. ಮಕ್ಕಳೇ, ಅನ್ನಾಗಿ ವಿದ್ಯಾರ್ಥಿ ಗೊತ್ತಾರಿಗೆ ಇದು ನಮ್ಮ ಕನ್ನಡ ರಾಜ್ಯೋತ್ಸವ ಆಗಿರುತ್ತದೆ. ಇದು ನಮ್ಮ ನಾಡಿನ ಒಂದಾಗಿ ಕನ್ನಡ ನಾಡಿನ ನಮ್ಮ ಭಾಷೆ ಏಕತೆ ಇದೆ. ಅಯ್ಯೋ ಗುರುಗಳೇ, ಇವತ್ತಿನ ಕಾಲದಲ್ಲೆಲ್ಲ ವಾಟ್ಸಪ್, ಇನ್ಸ್ಟಾಗ್ರಾಮ್ ಎಲ್ಲರೂ ಉಪಯೋಗಿಸ್ತಾರೆ. ಅವರ ಕಾಲದಲ್ಲೆಲ್ಲ ವಾಟ್ಸಪ್, ಇನ್ಸ್ಟಾಗ್ರಾಮ್ ಉಪಯೋಗಿಸಿದ ನಮಗೆ ಹೇಗೆ ಗೊತ್ತಾದರೂ ಇದೆಂತ ಆಶ್ಚರ್ಯ. ಆದರೆ ಗುರುಜಿ, ಈ ಕನ್ನಡ ಕಲಿತು ಏನು ಇಂಗ್ಲಿಷ್ ಕಲಿತು ಸಾಕಲ್ವಾ? ರವಿ, ದೃಶ್ಯ 2: ಕನ್ನಡ ಭಾಷೆಯ ಮಹತ್ವವನ್ನು ತಿಳಿಸುವುದಕ್ಕೆ ಕನ್ನಡ ಅನ್ವಯ ಆಗುವ. ಮಕ್ಕಳೇ, ನಾನು ನಿಮ್ಮ ಕರ್ನಾಟಕ ತಾಯಿ. ನನ್ನ ನಾಡಿನಲ್ಲಿ ನದಿಗಳು ಹಾಡುತ್ತವೆ, ಬೆಟ್ಟಗಳು ನೃತ್ಯ ಮಾಡುತ್ತವೆ, ರೈತನು ಕಾಲ ರಚಿಸುತ್ತಾನೆ. ಆದರೆ ನನ್ನ ಕೆಲವು ಮಕ್ಕಳು ನನ್ನ ನುಡಿಯ ಬೆಲೆ ಮರೆತಿದ್ದಾರೆ. ನಾನು ನಿನ್ನ ನುಡಿಯ ಮೌಲ್ಯವನ್ನು ಅರಿಯಲಿಲ್ಲ. ನಿನ್ನ ಮಣ್ಣಿನ ವಾಸನೆ, ನಿನ್ನ ಗಾನದ ಸಿಹಿ ಎಲ್ಲವೂ ನನ್ನೊಳಗೆ ಜೀವಿಸುತ್ತಿವೆ ಎಂದು ನನಗೆ ಈಗ ಅರಿವಾಗಿದೆ. ಅರಿವೆ ಬದಲಾವಣೆಯ ಮೊದಲ ಹೆಜ್ಜೆ. ನನ್ನ ನುಡಿಯ ಬೆಳಕು ನಿನ್ನ ಆತ್ಮಶಕ್ತಿ ಕೃಷ್ಣಗೆಲ್ಲ ಹೇಳು ಮಗನೇ, ತಾಯಿ. ಈಗಿನ ಜನರೆಲ್ಲ ಇಂಗ್ಲಿಷ್ ಕಲಿತು ದೊಡ್ಡ ದೊಡ್ಡ ಶ್ರೀಮಂತರಾಗಿ ದುಡ್ಡು ಇದ್ದಾರೆ. ನಾನು ಕನ್ನಡದಲ್ಲಿ ಹೇಗೆ ಶ್ರೀಮಂತನಾಗಲಿ? ನೀನು ಸರಿಯಾಗಿ ಹೇಳುತ್ತಿದ್ದೀಯ. ಈಗಿನ ಜನರೆಲ್ಲ ಇಂಗ್ಲಿಷ್ ಓದಿ ದೊಡ್ಡ ದೊಡ್ಡ ಶ್ರೀಮಂತರಾಗಿದ್ದಾರೆ. ಆದರೆ ನೀನು ಕನ್ನಡವನ್ನು ಯಾವತ್ತೂ ಮರೆಯಬೇಡ. ಜಾತಿ ಕನಸ್ತಾಂತಿಯಲ್ಲ, ಅದು ಕನ್ನಡ ಭಾಷೆ. ಏಕೆಂದ್ರೆ ನಿನ್ನ ಮಾತೃಭಾಷೆ ಕನ್ನಡ. ಮತ್ತೆ ನೀನು ಆದಾಗ ಎದ್ದಾಗ ಅಮ್ಮ ಅಂತ ಹೇಳ್ತಿಲ್ಲ, ಅದು ನಿನ್ನ ಮಾತೃಭಾಷೆಯಾಗಿದೆ. ಈ ನಮ್ಮ ಕನ್ನಡ ನಾಡನ್ನು ಬೇರೆ ರಾಜ್ಯದಲ್ಲಿ ಕೇವಲ ಆಗಿ ನೋಡುತ್ತಿದ್ದಾರೆ. ನನ್ನ ಕನ್ನಡ ನಾಡನ್ನು ಉಳಿಸಿ. ತಾಯಿ, ನಮ್ಮ ಹೊಸ ಪೀಳಿಗೆಗೆ ಒಂದು ಆಶೀರ್ವಾದ ನೀಡಿ. ಮಕ್ಕಳೇ, ಕನ್ನಡ ಮಾತನಾಡಿ, ಓದಿ, ಬರೆದು ನನ್ನ ನುಡಿಯ ಬೆಳಕನ್ನು ಆಡದಂತೆ ಇಡಿ. ನೀವು ಎಲ್ಲಿ ಹೋದರೂ ಕನ್ನಡದ ಹೆಮ್ಮೆ ಕಾಪಾಡಿ. ನಮ್ಮ ನಾಡು ಕನ್ನಡ ನಾಡು, ನಮ್ಮ ನುಡಿ ಕನ್ನಡ ನುಡಿ. ನಾಡು ಬೆಳೆದಲ್ಲಿ ನುಡಿ ಉಳಿಯಲಿ. ಕನ್ನಡ ತಾಯಿಗೆ ಜಯವಾಗಲಿ. ಕನ್ನಡ ಎಂದರೆ ಶಕ್ತಿ, ಕನ್ನಡ ಎಂದರೆ ನಾಡು, ಕನ್ನಡ ಎಂದರೆ ನುಡಿ, ಕನ್ನಡ ಎಂದರೆ ಪ್ರೀತಿ, ಕನ್ನಡ ಎಂದರೆ ಸ್ನೇಹ. ನಾವು ಕನ್ನಡವನ್ನು ಬಳಸಿದರೆ ಸಾಕು, ಕನ್ನಡದ ನಮ್ಮನ್ನು ಬೆಳೆಸುತ್ತದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಸಿರಿ